Hello children, good morning. Welcome to my class. Children, at last class we know the poem Adventure, isn't it? The poem is completed, but I gave homework for that day. That is, frame meaningful sentence using the words given below, isn't it? All of you open your English textbook, page number 137. Okay, where I will write here all these answer I will write here. Okay children, see, they are given some words, that is where, ignore, climb, know, feel, bite, whistle, rise. Okay, we have to make this one sentence. Already I did this. Okay, let's know the sentences. Okay, where, I would like to wear new clothes, isn't it? Next, ignore, just ignore them and finished up. Ill nodi, where andre I would like to wear new clothes, nanage hosa battagalna hakkoladukke ishta padtini anta meaning agutte. Adhe tar ignore, just ignore them and finished up andre avruna ignore madu andre ಅಂದರೆ ಲೆಕ್ಕಕ್ಕೆ ತೊಗೊಳ್ಳಲ್ವಲ್ಲ ಆ ರೀತಿ. ಅದನ್ನು ಮರೆ ಮಾಚೋದು ಅಂತ ಹೇಳ್ತೀವಲ್ಲ ಹಾಗೆ, ಅವರನ್ನು ಲೆಕ್ಕಕ್ಕೆ ತೊಗೊಳ್ಬೇಡ ಆ್ಯಂಡ್ ಫಿನಿಶ್ಡ್ ಅಪ್ ಅಂತ, ಅದನ್ನು ಮುಗಿಸು, ಏನೋ ಕೆಲಸ ಮಾಡ್ತಿದೆಯಲ್ಲ ಅದನ್ನು ಮಾಡು ಅನ್ನೋ ರೀತಿ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ಕ್ಲೈಂಬ್, ಐ ಲವ್ ಟು ಕ್ಲೈಂಬ್ ಟ್ರೀಸ್, ನಾನು ಮರ ಹತ್ತೋದನ್ನು ಇಷ್ಟಪಡ್ತೀನಿ ಅಂತ. ನೆಕ್ಸ್ಟ್ ನೋ, ಐ ನೋ ಯು ಮಸ್ಟ್ ಬಿ ಟಯರ್ಡ್, ನಮ್ಗೆ ಗೊತ್ತಿದೆ ನಿಮಗೆ ತುಂಬ ಸುಸ್ತಾಗಿದೆ ಅಂತ. ನೆಕ್ಸ್ಟ್ ಫೀಲ್, ಐ ಫೀಲ್ ಸ್ಲೀಪಿ ಮೈಸೆಲ್ಫ್, ನನಗೆ ಯಾಕೋ ನಿದ್ದೆ ಬರೋ ಥರ ಅನ್ನಿಸ್ತಾ ಇದೆ ಅನ್ನೋ ಥರ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ಬೈಟ್, ಡೋಂಟ್ ಬೈಟ್ ಮೈ ಹೆಡ್ ಆಫ್ ಅಂತ, ಅಂದರೆ ನನ್ನ ತಲೆ ತಿನ್ನಬೇಡ ಅಂತೀವಲ್ಲ ಅದನ್ನು ಇಲ್ಲಿ ಇಂಗ್ಲೀಷಲ್ಲಿ ಡೋಂಟ್ ಬೈಟ್ ಮೈ ಹೆಡ್ ಆಫ್ ಅಂತ. ನೆಕ್ಸ್ಟ್ ರಿಮೈನಿಂಗ್ ಟು ವರ್ಡ್ಸ್ ದಾರ್ ಹಿಯರ್ ದಟ್ ಈಸ್ ವಿಝಲ್, ಎ ಲಾಂಗ್ ಟ್ರೈನ್ ವಿಝಲ್ ಸೌಂಡೆಡ್ ಸೆವರಲ್ ಟೈಮ್ಸ್. ಲಾಂಗ್ ಟ್ರೈನ್ ಗೊತ್ತಲ್ಲ ನಮಗೆ, ಟ್ರೈನು ಅದು ಏನು ಮಾಡುತ್ತೆ ಸೆವರಲ್ ಟೈಮ್ಸ್ ಸೌಂಡ್ ಮಾಡ್ತಾನೇ ಇರುತ್ತೆ ಅಂತ. ನೆಕ್ಸ್ಟ್ ರೈಸ್, ದ ಸನ್ ರೈಸಸ್ ಇನ್ ದ ಈಸ್ಟ್, ಸನ್ ಎಲ್ಲಿ ಹುಟ್ಟೋದು ಈಸ್ಟಲ್ಲಿ. ಓಕೆ, ಅಥವಾ ಉದಯಿಸುವಂಥದ್ದು. ನೆಕ್ಸ್ಟ್ teacher sings this song and say the underlined words aloud. Okay children, now I'm going to recite this poem. All of you listen carefully and we have to pronounce aloud these underlined words. Okay, I have a little sound blender mixing all around, a little sound mixer mixing up new words. I take some sounds and put them in and turn them on, they mix all around. I get a brand new word, let's blend along. Now take some sounds and drop them right in. Out comes the sounds you hear in. Okay children, carefully listen these words. Deer, mare, smear, sheer, cheer, clear, fear, peer, hear, get. Now take some sounds and drop them right in the out comes the sound you hear in pair, rare, scare, bear, care, chair, share, dare, fair, glare, hair. Okay children, next teacher says these words, listen and put them under the right box.
okay, in the box they are given some words. We have to bifurcate as A and B column according to their pronunciation. ಇಲ್ಲಿ ಏನು ಕೊಟ್ಟಿದಾರಲ್ಲ ಇದ್ರ ಪ್ರೊನೌನ್ಸಿಯೇಷನ್ ಮೇಲೆ ನಾವೇನು ಮಾಡಬೇಕಾಗತ್ತೆ ಈ ವರ್ಡ್ಸ್ನ ಬೈಫರ್ಗೇಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಯರ್, ನಿಯರ್, ಡಿಯರ್, ಹಿಯರ್, ಕ್ಲಿಯರ್, ಇಯರ್, ಟಿಯರ್, ಓಕೆ, ಇದೆಲ್ಲ ಸೇಮ್ ಪ್ರೊನೌನ್ಸಿಯೇಷನ್. ನೆಕ್ಸ್ಟ್ ನೋಡಿ, ಮೇರ್, ಪೇರ್, ಫೇರ್, ಚೇರ್, ಏರ್, ಮೇರ್, ಓಕೆ, ಇದಿಷ್ಟು ಕೂಡ ಏನಾಗುತ್ತೆ ಒನ್ ಪ್ರೊನೌನ್ಸಿಯೇಷನ್ ಆಗುತ್ತೆ. ಸೊ ನಾವಿಲ್ಲಿ ಏನು ಮಾಡಿದ್ದೀವಿ, ಇದನ್ನು ಅಕಾರ್ಡಿಂಗ್ ಟು ದೇರ್ ಪ್ರೊನೌನ್ಸಿಯೇಷನ್ ವಿ ಹ್ಯಾವ್ ಟು ಬೈಫರ್ಗೇಟ್ ಆ್ಯಸ್ ಎ ಆ್ಯಂಡ್ ಬಿ ಕಾಲಮ್. ಓಕೆ, ನೆಕ್ಸ್ಟ್ ಸಿಂಗ್ ಆ್ಯಂಡ್ ಎಂಜಾಯ್. ಟೀಚರ್ ಸಿಂಗ್ಸ್ ದಿಸ್ ಸಾಂಗ್, ಲಿಸನ್, ದೆನ್ ಓಪನ್ ದ ಬುಕ್ಸ್ ಆ್ಯಂಡ್ ಸಿಂಗ್. ಓಕೆ ಚಿಲ್ಡ್ರನ್, ವಾಟ್ ಈಸ್ ಪಿಂಕ್? ಎ ರೋಸ್ ಈಸ್ ಪಿಂಕ್ ಬೈ ದ ಫೌಂಟೇನ್ಸ್ ಬ್ರಿಂಕ್. What is red? A poppy is red in its barely bed. What is blue? The sky is blue where the clouds float through. What is white? A swan is white sailing in the light. What is yellow? Pears are yellow, rich and ripe and mellow. What is green? The grass is green with small flowers between. What is violet? Clouds are violet in the summer twilight. What is orange? Why an orange? Just an orange. Christina Rossetti. Okay, next, play this game. Okay children, look at the pictures of adventurous sports, read them, fill in the table by putting star in the right column. One is done for you. Okay children, observe here, they are given some pictures of sports. Okay, we have to fill the table by putting star mark in the right column. Now ಇಲ್ಲಿ ಏನು ಮಾಡ್ಬೇಕು ನೋಡಿ, ಇಲ್ಲಿ ಕೆಲವೊಂದು ಸ್ಪೋರ್ಟ್ಸ್ದು ಏನು ಮಾಡಿದ್ದಾರೆ ಪಿಕ್ಚರ್ಸನ್ನ ಕೊಟ್ಟಿದ್ದಾರೆ, ಕಾಣಿಸ್ತಿದೆ ಅಲ್ವಾ. ಇಲ್ಲಿ ಏನು ಮಾಡಬೇಕು ನಾವು, ಈ ಪಕ್ಕದಲ್ಲಿ ಏನು ಕಾಲಮ್ ಕಾಣಿಸ್ತಿದೆ ಸ್ಪೋರ್ಟ್ಸ್ ನೇಮ್ ಕೊಟ್ಟಿದ್ದಾರೆ, ಮತ್ತು ಆ ಸ್ಪೋರ್ಟ್ಸ್ನ ಯಾವ್ಯಾವ ಪ್ಲೇಸಲ್ಲಿ ಕಂಡಕ್ಟ್ ಮಾಡುವಂಥದ್ದು ಅಂತಲೂ ಇಲ್ಲಿ ಕೊಟ್ಟಿದ್ದಾರೆ. ಆ ಪ್ಲೇಸಿಗೆ ನಾವೇನು ಮಾಡಬೇಕಲ್ಲಿ, ಯಾವ ಪ್ಲೇಸಲ್ಲಿ ಅದನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಸ್ಟಾರ್ ಮಾರ್ಕನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಓಕೆ, ಫಸ್ಟ್ ಲೆಟ್ಸ್ ಸೀ ದ ಪಿಕ್ಚರ್ ಆಫ್ ಸ್ಪೋರ್ಟ್ಸ್. ಓಕೆ, ದಿಸ್ ಈಸ್ ಪ್ಯಾರಚೂಟಿಂಗ್. ಇದು ನೋಡಿರ್ತೀರ ಅನ್ಸತ್ ಮಕ್ಕಳೇ, ನೀವು ಫಿಲ್ಮಲ್ಲೆಲ್ಲ ನೋಡ್ಬೋದು, ಟಿ ವಿಲೆಲ್ಲ ತೋರಿಸ್ತಾರೆ ಇದು ಪ್ಯಾರಚೂಟಿಂಗು. ನೆಕ್ಸ್ಟ್ ಪ್ಯಾರಾಗ್ಲೈಡಿಂಗ್, ಇದು ಅಷ್ಟೇ, ಪ್ಯಾರಾಗ್ಲೈಡಿಂಗು ಅಷ್ಟೇ, ನೀವು ನೋಡಿರ್ತೀರ. ನೆಕ್ಸ್ಟ್ ವಾಟರ್ ರಾಫ್ಟಿಂಗ್, ಇದು ಅಷ್ಟೇ, ಇವೆಲ್ಲ ನಾವು ಟಿ ವಿಲಿ ನೋಡೋದಕ್ಕೆ ಮಾತ್ರನೇ ಸಾಧ್ಯ, ಸದ್ಯಕ್ಕೆ ನಾವು ಇದನ್ನೆಲ್ಲೂ ನೋಡೋಕ್ಕಾಗಿಲ್ಲ. ನೆಕ್ಸ್ಟ್ ರಾಕ್ ಕ್ಲೈಂಬಿಂಗ್, ರಾಕ್ ಕ್ಲೈಂಬಿಂಗು. ನೆಕ್ಸ್ಟ್ ಇದು ಸರ್ಫಿಂಗ್. ನೆಕ್ಸ್ಟ್ ಸ್ಕಿಂಗ್. ನೆಕ್ಸ್ಟ್ ಸ್ಕೇಟಿಂಗ್, ಸ್ಕೇಟಿಂಗ್ ಮಾತ್ರ ನಾವು ನೋಡಿರ್ತೀವಿ ಅಲ್ವಾ. ನೆಕ್ಸ್ಟ್ ರೋಪ್ ವಾಕಿಂಗ್, ಇದು ಕೆಲವರು ನೋಡಿರ್ತೀರಿ. ನೆಕ್ಸ್ಟ್ ಬಂಜಿ ಜಂಪಿಂಗ್, ಓಕೆ, ದಿಸ್ ಈಸ್ ಬಂಜಿ ಜಂಪಿಂಗ್. ಓಕೆ, ಇಲ್ಲಿ ನೋಡಿ, ಇಲ್ಲಿ ಸ್ಪೋರ್ಟ್ಸ್ ಯಾವ್ದ್ಯಾವ್ದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಪ್ಲೇಡ್ ಆನ್ ವಾಟರ್, ಎಲ್ಲೆಲ್ಲಿ ಪ್ಲೇಡ್ ಆನ್ ವಾಟರ್. ನೆಕ್ಸ್ಟ್ ಪ್ಲೇಡ್ ಇನ್ ದ ಏರ್, ಪ್ಲೇಡ್ ಆನ್ ದ ಗ್ರೌಂಡ್ ರಾಕ್, ಪ್ಲೇಡ್ ಆನ್ ದ ಐಸ್, ಇಷ್ಟು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನಾವು ಫಸ್ಟು ಸ್ಪೋರ್ಟ್ಸ್ ನೇಮನ್ನು ಬರ್ಕೊಂಡ್ಬಿಡೋಣ. ಸರ್ಫಿಂಗು, ಪ್ಯಾರಚೂಟಿಂಗು, ಪ್ಯಾರಾಗ್ಲೈಡಿಂಗ್, ವಾಟರ್ ರಾಫ್ಟಿಂಗ್, ರಾಕ್ ಕ್ಲೈಂಬಿಂಗ್, ಸ್ಕಿಂಗ್, ಸ್ಕೇಟಿಂಗ್, ರೋಪ್ ವಾಕಿಂಗ್, ಬಂಜಿ ಜಂಪಿಂಗ್. ಓಕೆ, ಫಸ್ಟ್ ಒನ್ ಸರ್ಫಿಂಗ್ ನೋಡಿ, ಅವರೇ ಕೊಟ್ಟಿದ್ದಾರೆ. ಪ್ಲೇಡ್ ಆನ್, ಇದು ಸರ್ಫಿಂಗ್ ಗೊತ್ತಿದೆ ಅಲ್ವಾ, ಪ್ಲೇಡ್ ಆನ್ ದ ವಾಟರ್, ಅದಕ್ಕೆ ಇಲ್ಲಿ ಅವರು ಯಾವ ಪ್ಲೇಸ್ ಅಂತ ಸ್ಟಾರ್ ಮಾರ್ಕ್ ಹಾಕಿದ್ದಾರೆ. ಅದೇ ಥರ ನಾವಿಲ್ಲಿ ಪ್ಯಾರಚೂಟಿಂಗ್ ಇಲ್ಲಿ ಪ್ಲೇಡ್ ಇನ್ ದ ಏರ್, ಹೌದಾನೆ. ನೆಕ್ಸ್ಟ್ ಅದೇ ಥರ ಪ್ಯಾರಾಗ್ಲೈಡಿಂಗ್, ಇದು ಅಷ್ಟೇ, ಪ್ಲೇಡ್ ಇನ್ ದ ಏರ್. ವಾಟರ್ ರಾಫ್ಟಿಂಗ್, ಇದು ಪ್ಲೇಡ್ ಆನ್ ದ ವಾಟರ್. ನೆಕ್ಸ್ಟ್ ರಾಕ್ ಕ್ಲೈಂಬಿಂಗು, ಪ್ಲೇಡ್ ಆನ್ ದ ರಾಕ್ ಆರ್ ಗ್ರೌಂಡ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ರೌಂಡ್ ಗ್ರೌಂಡ್ ಆದರೂ ಅಷ್ಟೇ, ರಾಕ್ ಆದರೂ ಅಷ್ಟೇ, ಇದೇ ಕಾಲಮಲ್ಲಿ ಹಾಕಬೇಕು. ನೆಕ್ಸ್ಟು ಸ್ಕಿಂಗ್, ಓಕೆ, ಈ ಸ್ಕಿಂಗ್ ಎಲ್ಲಿ ಅಂತಂದರೆ ಪ್ಲೇಡ್ ಆನ್ ದ ಐಸ್. ಇದನ್ನು ನೋಡಿರ್ತೀರ ನೀವು ಮೂವೀಸಲ್ಲೆಲ್ಲ ಅಲ್ವಾ.
Next, skating. Skating played on the ground. Next, rope walking. It was played on the rock. Next, bungee jumping played on the air. Okay, children. This is artha aitalva. Next, the lesson is Arunima Simha Ye Brave Soul. We have to know this lesson in the next class, children. Until then, take care and bye, children.